ಸೊ ಹಾಯ್ ಗೈಸ್, ದಿಸ್ ಇಸ್ ಸುನಿಲ್. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ಇವಾಗ ಆ್ಯಕ್ಚುಲಿ ಲಾಸ್ಟ್ ವೀಡಿಯೋ ನೋಡಿರ್ಬೋದು ನೀವೆಲ್ಲ, ಒಂದು ಕರ್ನಾಟಕ ಗೋವಾ ಬಾರ್ಡರ್ ಹತ್ರ ಒಂದು ಫಾಲ್ಸಿಗೆ ಬಂದಿದೆ. ಸೊ ಇವಾಗ ನೋಡಿ, ಅಲ್ಲಿ ನಮ್ಮ ಕರ್ನಾಟಕ ಬೈಕರವರು ಕರ್ನಾಟಕ ಫ್ಲ್ಯಾಗ್ನ ಹಾರಿಸ್ತಾ ಇದ್ದಾರೆ. ಮೇಲ್ಗಡೆ ಡ್ರೋನ್ ಹಾರ್ತಿದೆ. ಡ್ರೋನ್ ಹಿಡಿತಾರವ್ರು ಬಂದು ನಮ್ಮ ಎಪಿಕ್ ರೈಡರು. ತೋರಿಸ್ತೀನಿ ಬನ್ನಿ ಹೆಂಗೆ ವೀಡಿಯೋ ಶಾರ್ಟ್ಸ್ ಎಲ್ಲ ತೆಗಿತಾ ಇದ್ದಾರೆ ಅಂತ. ಬ್ರೋ ಚೆನ್ನಾಗಿ ಬರ್ತಾ ಇದೆಯಾ ಡ್ರೋನ್ ಶಾಟ್ಸು? ನೋಡ್ಬೋದು ಇಲ್ಲಿ ನೋಡಿ, ನಮ್ಮ ಬಾಸ್ ತೆಗಿತಾ ಇದ್ದಾರೆ ಡ್ರೋನ್ ಶಾಟ್ಸು. ಕ್ರೇಜಿಯಾಗಿ ಬರ್ತಾ ಇದೆ. ಸೊ ನೋಡಿ, ಅದೇ ಸ್ಟೀಪು. ಇಲ್ಲಿಂದ ಆಲ್ಮೋಸ್ಟ್ ಒಂದು 700 to 800 ಫೀಟ್ ಕೆಳಗಡೆ ವಾಟರ್ಫಾಲ್ ಬೀಳುತ್ತೆ. ಸೊ ಆ್ಯಕ್ಚುಲಿ ಇವಾಗ ನಾನು ಅಲ್ಲಿ ಹೋಗಬೇಕು. ಅಲ್ಲಿ ವಿಶ್ವ ಅವ್ರು ನಿಂತಿದ್ದಾರೆ. ಅಲ್ಲಾದ್ರಲ್ಲಿ ಹೋಗ್ಬಿಟ್ಟು ವ್ಯೂ ತೋರಿಸ್ತೀನಿ ಹೆಂಗಿದೆ ಅಂತ ನಿಮಗೆ. ಇಲ್ಲಿ ಥರ ವಾಟರ್ ಕ್ರಾಸಿಂಗ್ ಮಾಡ್ಕೊಂಡೆಲ್ಲ ಹೋಗಬೇಕು. ಮಸ್ತಾಗಿದೆ ಮಾತ್ರ ಪ್ಲೇಸ್ ನೋಡೋಕ್ಕಂತೂ ಒಂಥರ ಕ್ರೇಜಿ. ಸರಿ ಬಿಡು ಯಪ್ಪ, ಜೋಶಲ್ಲಿ ಏನೇನು ಮಾಡ್ತಾಯಿದ್ದೀನಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಏನೇನು ಮಾತಾಡ್ತಾ ಇದ್ದೀನಿ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಏನೇನು ಪ್ರಾಬ್ಲಮ್ಮು ಅಮ್ಮ? ಇವಾಗ ತೋರಿಸ್ತೀನಿ ನೋಡಿ ವ್ಯೂ ಹೆಂಗಿದೆ ಅಂತ. ನಿಮ್ಮ ಗೋಪ್ರಲ್ಲಿ ಹೆಂಗಂತ ಕಾಣಿಸುತ್ತೆ ಅಂತ ನಂಗೊಂದು ಗೊತ್ತಿಲ್ಲ. ಯಪ್ಪಲೋ ಕ್ರೇಜಿ ಇದೆ ನೋಡಿ, ಕ್ರೇಜಿ ಇದೆ. ಕ್ರೇಜಿ ನೋಡ್ಬೋದು. ಇಲ್ಲಿಂದ ವಾಟರ್ ಬಂದ್ಬಿಟ್ಟು ಇಲ್ಲಿ ಹೋಗಿ ಹಿಂಗೆ ಬೀಳುತ್ತೆ. ಒಂದು 700 to 800 ಫೀಟ್ ಇದೆಯಲ್ಲ ಬ್ರೋ. ನಾನು ಸ್ವಲ್ಪ ಡ್ರೋನ್ ಶಾಟ್ಸ್ ತೊಗೊಂಡಿದ್ದೀನಿ. ಒಳ್ಳೆ ಕ್ರೇಜಿ ಡ್ರೋನ್ ಶಾಟ್ಸ್ ಬರುತ್ತೆ ನಿಮಗೆ. ಸೊ ಇವಾಗ ಎಲ್ಲರೂ ಡ್ರೋನ್ ಶಾಟ್ಸ್ನೆಲ್ಲ ನೋಡಿ. ಸೊ ಇವಾಗ ಫಾಲ್ಸ್ ಅಲ್ಲಿ ಒಂದು 2 ಅವರ್ ಎಲ್ಲ ಆಟ ಆಡಿದ್ವಿ. ಯಾರ್ದೋ ಬಟ್ಟೆ ಬಿತ್ತು ನೋಡಿದ್ರು ಅಲ್ಲಿ. ಯಾರು ವಿಷಯದಿಂದ ನಾನು ಬ್ಲಾಗ್ ಮಾಡ್ಬೇಕಾದ್ರೆ ನೀನು ಮಾತಾಡ್ರೆ ಹಂಗೆ ಹಾಕೋದು. ಸೊ 1-2 ಅವರು ನೀರಲ್ಲಿ ಆಟ ಆಡ್ಕೊಂಡು ಅವನು ಇವಾಗೆಲ್ಲ ಒಣಗಿಸ್ಕೋತವನೆ ಎಲ್ಲ ಆಯಿತು. ಸೊ ಇಲ್ಲಿಂದ ಒಂದು ಹೇಳಿದ್ನಲ್ಲ, ಒಂದು 2 to 2.5 hours ಆಗುತ್ತೆ ನಮ್ಗೆ ಇಲ್ಲಿಂದ ವಾಪಸ್ ಬ್ಯಾಕ್ ಸೈಡ್ ಟ್ರೆಕ್ ಮಾಡಿಕೊಂಡು ಟ್ರೆಕ್ಕಿಂಗ್ ಸ್ಟಾರ್ಟಿಂಗ್ ಪಾಯಿಂಟ್ ಹೋಗೋಕ್ಕೆ. ಫುಲ್ಲು ಅಡ್ವೆಂಚರ್ ಇರುತ್ತೆ. ತಿರ್ಗಿ ಹತ್ತಕ್ಕೆ ಇಳಿಬೇಕಾದ್ರೆ ಹೆಂಗೋ ಇಳಿದ್ಬಿಟ್ವಿ. ಇವಾಗ ಹತ್ತದೇ ಇರೋದು ಮೇನ್ ಟಾಸ್ಕ್ ನಮಗೆ. ಬನ್ನಿ ಹೊರಡೋಣ ಇಲ್ಲಿಂದ. ಇವಾಗ ಅಷ್ಟು ನೋಡ್ಬೋದು. ಇವಾಗ ಹೊರೆ ಹೌದು, ಇವಾಗ ಜಸ್ಟ್ ಆಚೆ ಹೋಯ್ತು. ಹೋಯ್ತು ಹೆಲ್ಮೆಟ್ ಒಳಗ. ಹೆಲ್ಮೆಟ್ ಒಳಗಡೆ ಹೋಯ್ತು. ಬರೀ ಡೌಗಳು ನಿಂತು. ಸೊ ಇವಾಗ ರಿಟರ್ನ್ ಹೊಡ್ತಾ ಇದ್ದೀವಿ. ಟೈಮ್ ಇವಾಗ ಆಲ್ಮೋಸ್ಟ್ ಒಂದು 12:41 ಆಗಿದೆ. ಇಲ್ಲಿಂದ ಎಷ್ಟು ನಿಮಿಷ ಆಗುತ್ತೆ ಟ್ರೆಕ್ಕಿಂಗ್ ಗೊತ್ತಿಲ್ಲ, ನೋಡೋಣ. ಹಿಂಗೆ ಮೇಲ್ಗಡೆ ಹಿಂಗೆ ಹೋದರೆ ಕರ್ನಾಟಕ, ಆಮೇಲೆ ನಿಮಗೆ ನೋಡಿ ಗೋವಾ,
ಹಿಂಗೆ ಲೆಫ್ಟ್ ಹೋದರೆ ಗೋವಾಗೆ ಹೋಗ್ತೀರಾ. ಸೊ ನಾವು ಇವಾಗ ಹಿಂಗೆ ಮೇಲ್ಗಡೆ ಹೋಗ್ತಾ ಇದ್ದೀವಿ. ಸೊ ಇವಾಗ ನಾವು ಕರ್ನಾಟಕಕ್ಕೆ ಹೋಗ್ತಾ ಇದ್ದೀವಿ. ಸೊ ಫೈನಲಿ ಟ್ರಕ್ ಮುಗಿಸ್ಕೊಂಡು ಮೈನ್ ರೋಡಿಗೆ ಬಂದಿದ್ದೀವಿ. ಹೆಂಗಿತ್ತು ಬಾಯ್ಸ್? ಹೆವಿ ಅಲ್ಲ? ಯುದ್ಧ ಮಾಡ್ಕೊಂಡು ಬಂದಂಗಾಯ್ತು. ಒಂಥರ ಯುದ್ಧನೇ ಅನ್ಕೊಳ್ಳಿ ಫುಲ್ಲು. ಬೈಕು ಬೈಕ್ ನೋಡ್ರೆ ಮೈನ್ ರೋಡಲ್ಲಿ ಹೆಂಗೆ ನಿಲ್ಸ್ಬಿಟ್ಟವ್ರೆ ಅದು ನೋಡಿ. ಅಲ್ಲ ಅವ್ರು ಯಾರು ಫಾರೆಸ್ಟ್ ಗಾರ್ಡ್ ನೋಡ್ಬಿಟ್ರೆ ಕ್ಲೀನಾಗಿ ಗೊತ್ತಾಗ್ಬಿಡುತ್ತಲ್ವಾ? ಹಾಂ, ಚಿಕ್ಕ ಮಕ್ಳಿಗೆ ಗೊತ್ತಾಗ್ಬಿಡುತ್ತೆ ಜನ. ಸೈಡ್ ಭಾಗ ಹೈವೇ ಇದು. ಸೊ ಆಲ್ಮೋಸ್ಟ್ ಲೈಕ್ ಹೇಳಿದ್ರಲ್ಲ 12:41 ಇಂದ 12 ಇವಾಗ ಲೆಕ್ಕ ಹಾಕೊಳ್ಳಿ. 212 ಯಾವ ಇವೆಲ್ಲ ಬಿಡ್ತಾವೆ ಬಿಡೋದಿಲ್ಲ ಅಂತವೆ. ಸಾರಿ 212 ಆಲ್ಮೋಸ್ಟ್ ಎಷ್ಟು 1.5 ಅವರು. ಸೊ ಆಲ್ಮೋಸ್ಟ್ 1.5 hour ಆಯಿತು ನಮ್ಮ ಟ್ರಕ್ ಕಂಪ್ಲೀಟ್ ಮಾಡೋಕ್ಕೆ. ಒಳ್ಳೆ ಪೀಸಾಗಿ ಎಂಜಾಯ್ ಮಾಡಿಕೊಂಡು ವಾಪಸ್ ಮೈನ್ ರೋಡಿಗೆ ಬಂದುಬಿಟ್ಟಿದ್ದೀವಿ. ಇನ್ಮೇಲೆ ಯಾವುದೇ ಟೆನ್ಷನ್ ಇಲ್ದ್ರೇ ಸೀದಾ ಇಲ್ಲಿಂದ ಗೋವಾಗೆ ಹೊರಡದೆ. ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ? ಗೋವಾಗೆ ಹೋಗಿ ದೂದ್ಸಾಗರ್ ಟಾಪ್ ಹೋಗೋಣ. ನನ್ನ ಮೇಲೆ ಆಣೆ ಇಟ್ಟು. ಸೊ ಇವಾಗ ಇಲ್ಲಿಂದ ದೂದ್ಸಾಗರ್ ಟಾಪು. ಹಾಂ, ಇಲ್ಲ ಅವ್ನು 2 kilometers ಆದ್ಮೇಲೆ ರೈಟ್ ಬರುತ್ತೆ ಬ್ರೋ. ಅಲ್ಲಿ ರೈಟ್ ತೊಗೊಂಡ್ರೆ ಸೀದಾ ದೂದ್ಸಾಗರ್ ಟಾಪ್ ಹೋಗ್ಬಿಡ್ತೀವಿ. ನಿನ್ನೂ ಬದುಕಕ್ಕೆ ಬಿಟ್ಟಿದ್ದಾರಲ್ಲ ಈ ದೇಶದಲ್ಲಿ ಜನ. ಈ ಥರದ ಮಾತುಗಳನ್ನು ಆಡಿದ್ರೂ ಅದು ಇಂಡಿಯಾದು ಡೆಮೋಕ್ರಸಿ. ಇವ್ನು ಯಾರೋ ಹೇಳದ್ನಲ್ಲ, ಅಲ್ಲಿ ಯಾರೋ ಇದ್ರು ನೋಡ್ಕೊಂಡ್ ಬಂದ್ರಿ ಅಂತ. ಜೀಪ್ ನಿಂತಿತ್ತಲ್ಲ. ಏನಿಲ್ಲ ದೂದ್ಸಾಗರ್ ಟಾಪ್ಗೆ ಒಂದು 50 kilometer ಟ್ರೆಕ್ಕಿಂಗು. ಸೊ ನಾವು ಇವಾಗ ಎಕ್ಸಾಕ್ಟ್ಲಿ ಎಲ್ಲಿದ್ದೀವಿ ಅಂದರೆ, ಇವಾಗ ಹಿಂದ್ಗಡೆ ನೋಡ್ತಿದ್ರಲ್ಲ ಇದು ಬಂದು ಕರ್ನಾಟಕ. ಇವಾಗ ಈ ಕಡೆ ನೋಡ್ತಿರೋದು ಗೋವಾ. ಇವಾಗ ಕರ್ನಾಟಕ ಕಡೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಒಂದು 5-6 kilometer ಇನ್ನೊಂದು ಪಾಯಿಂಟ್ ಆಫ್ ವ್ಯೂ ವಾಟರ್ಫಾಲ್ ಸಿಗುತ್ತೆ ನಮಗೆ. ಸೊ ಅದಕ್ಕೆ ಹಿಂಗೆ ಹೋಗ್ತಾ ಇದ್ದೀವಿ. ಎಕ್ಸ್ಪೀರಿಯನ್ಸು ಹೆಂಗಿದೆ? ಸೆಕ್ಸಿ. ಇವತ್ತು ಎಷ್ಟೆಷ್ಟು ಟ್ರೈನ್? ಫಸ್ಟ್ ಟ್ರೈನು, ನೆಕ್ಸ್ಟ್ ಬಸ್ಸು, ಆಮೇಲೆ ಜೀಪು, ಇವಾಗ ಟೆಂಪೋ. ಇದು ಆಟೋ ಬಿಟ್ಬಿಟ್ಟಲ್ಲ ಬ್ರೋ ಬೆಳಿಗ್ಗೆ. ಟೆಂಪೋ. ಟೋಟಲ್ ಎಷ್ಟು ಒಂದು 7 ಟ್ರಾನ್ಸ್ಪೋರ್ಟ್ ಯೂಸ್ ಮಾಡಿದ್ದೀವಿ ನಮ್ಮ ಫಾಲ್ಸ್ಗೆಲ್ಲ ಕಂಪ್ಲೀಟ್ ಮಾಡೋಕ್ಕೆ. ಓಕೆ ಗೈಸ್, ನೆಕ್ಸ್ಟ್ ಬೇರೆ ಕಡೆ ಸಿಗೋಣ. ಬಾಯ್.